Hello dear students, today start the class. First standard subject environmental studies. Subject environmental studies. Environmental studies. Now we are doing this. Notes for the notes. Notes for the notes. That is continue. Lesson number 1. Lesson name. Animals. Animals around us. Okay. In the last class, naveen madhvi. Make the following madhvi. Next one, name the animals you see in your locality. Aitala. Aderiti. Name the other animals. Own bitu. Bere yave nodidhi ante bitu. Ishtunna bahasidhe nimge. Okay. Ivattu. Name the animals you find in your house. Name the animals you find in your house. Ninna maneyalli ninu nodiyotakanta animals kulna helbeku varibeku. Yavdu third question alla. Name the animals. Name the animals you find in your house. In your house. Question. Neeve en madbeku? Notebook ella kai ittukondidira tane. First, video on Madakinta Munche, your subject on the Buto, Manditala mobile layer. A subject birthed the game Madbeko, I a test book, Mathe, notebook Kayelit Kondilbeko, Mathe pencil, eraser, Elano, Kayelit Kondilbeko, in Madbekiganiva, Norsale, Nanili, the staff Madida, Alinda, Munda continue Madbeko, one line Bito, continue Madbeko, Missu, Ivat class Madida, next page of Badibeko on the Buto, next page of Badiagila. In case Adre Ade lesson there, continuity Agrothinda, new one line with Buto, Alinda continue Madbeko. But that's it, yeah. Next to subject to lesson number 1, Mate, I don't lesson name Ella, Bario Hagilla. Adeke continue Agrothinda, 3 in the Puto, in Baribeko, name the animals you find in your house. Question the Contidira. Okay, good student. Name the animals. Animals is good. You find in your house. Nina Manelli Nodia Kanta. Animals kuna bury in Taide. Okay, children. First one answer on the paper. First one, have you noted the name of Manelli? First one, ant. Ant and the Gotala in gap. In ant and rare. Next one. Mosquito. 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 In mosquito and rare. Sole. Next one. Cockroach. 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 Cockroach and then? Jirle. Nimgelan, first time in Elano, Haley there. Egan Martidine. Notes again. Balsidine. Okay. Next one. Housefly. House.
fly. House fly. HOUSEFLY. House fly. House fly ಅಂದ್ರೆ ನೋಣ. ಅದೇ ರೀತಿ next one lizard. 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 Lizard ಅಂದ್ರೆ ಹಲ್ಲಿ. ನಾವು ಹಲ್ಲಿ ಅಂತ ಹೇಳ್ತೀವಲ್ಲ, ಹಲ್ಲಿ ಪಲ್ಲಿ ಅಂತ ಹೇಳ್ಬಿಟ್ಟು ಎಲ್ಲ ಕರಿತೀವಲ್ವಾ, ಅದಕ್ಕೆ ನಾವು ಲಿಜಾರ್ಡ್ ಅಂತ ಹೇಳ್ಬಿಟ್ಟು ಕರಿತೀವಿ ಹಲ್ಲಿ. ನೆಕ್ಸ್ಟ್ ಒನ್, ನೆಕ್ಸ್ಟ್ ಇನ್ಯಾವ ನೋಡ್ತೀರೋ ನಿಮ್ಮ ಮನೆಯಲ್ಲಿ? ಡಾಗ್. ಡಾಗ್ ಡಾಗ್ ಇರುತ್ತೆ ಎಲ್ಲ ಮನೇಲಿ. ನೆಕ್ಸ್ಟ್ ಒನ್ ಕ್ಯಾಟ್. ಆಲ್ಮೋಸ್ಟ್ ಕ್ಯಾಟ್ಗಳೆಲ್ಲ ಮನೇಲಿ ನೋಡ್ತೀವಿ. ನೆಕ್ಸ್ಟ್ ಒನ್ ಕೌ. ಇನ್ನು ಕೌ ಸಿಗೋಡಿಯ ಕೌ. ನೆಕ್ಸ್ಟ್ ಒನ್ ಸ್ಪೈಡರ್. ಸ್ಪೈಡರ್ SPIDER. ಸ್ಪೈಡರ್. ಸ್ಪೈಡರ್ ಅಂದ್ರೇನು? ಜೇಡ. ಮನೇಲೆಲ್ಲಾನು ಗುಡ್ ಕೊಟ್ಟುತ್ತೆ ಅಲ್ವಾ, ಎಲ್ಲ ಇದನ್ ಮಾಡುತ್ತೆ ಅಲ್ಲ, ಅದಕ್ಕೆ ನಾವು ಜೇಡ ಅಂತ ಹೇಳ್ಬಿಟ್ಟು ಕರಿತೀವಿ. ಮತ್ತೆ ಮನೆಗಳಲ್ಲೆಲ್ಲಾನು ಎಡೆಲೆ ಟೈಪಲ್ಲೆಲ್ಲಾನು ಕಟ್ಟಿರುತ್ತೆ ನೋಡಿ, ವೈಟ್ ವೈಟಿಗೆ. ಆ ಹುಳು ನೋಡಿದ್ದೀರಾ ನೀವು, ಎಷ್ಟೊಂದು ಖಾಲಿ ಇರುತ್ತೆ ಅಲ್ಲ, ಅದಕ್ಕೆಲ್ಲ ಅದಕ್ಕೆ ಸ್ಪೈಡರ್ ಅಂತ ಹೇಳ್ಬಿಟ್ಟು ಕರಿತೀವಿ. ಇನ್ನು ಯಾವ್ದು ನೋಡಿದ್ರೆ ನೀವು ಏನು ಮಾಡ್ಬೋದು, ಬರೀಬೋದು. ಗೊತ್ತಾಗ್ತಿದ್ಯಾ ಇವೆಲ್ಲ ಮಿಸ್? ನಾವು ಇನ್ನೂ ಜಾಸ್ತಿ ನೋಡಿದ್ದೀವಿ ನಮ್ಮ ಮನೇಲಿ ಇದೆ ಅಂತಂದರೆ ನೀವು ಬರೀಬೋದು. ಈಗ ಫಸ್ಟ್ ಒನ್ ಏನಿದೆ ಇಲ್ಲಿ, ಇದು ಕ್ವಶನ್ ನಂಬರ್ 3 ಇದೆ. ಮೂರನೇ ಕ್ವಶನ್ ಏನಿದೆ, ನೇಮ್ ದ ಅನಿಮಲ್ಸ್ ಯು ಫೈಂಡ್ ಇನ್ ಯುವರ್ ಹೌಸ್. ನಿನ್ನ ಮನೆಯಲ್ಲಿ ನೋಡಿರ್ತಕ್ಕಂಥ ಅನಿಮಲ್ಸ್ ಹೆಸರುಗಳನ್ನ ಬರೀ ಅಂತ ಇದೆ. ಹೌಸ್ ಅಂದರೆ ಮನೆ. ನಿಮ್ಮ ಮನೆಯಲ್ಲಿ ನೋಡಿರತಕ್ಕಂಥ ಅನಿಮಲ್ಸ್ ಪ್ರಾಣಿಗಳ ಹೆಸರುಗಳನ್ನ ಬರೀಬೇಕು. ಅದೇ ರೀತಿ ಯಾವ್ಯಾವ ನೋಡಿದ್ದೀವಿ ನಾವು? ಆ್ಯಂಟ್ ನೋಡಿದ್ದೀವಿ. ಆ್ಯಂಟ್ ಅಂದರೆ ಇರುವೆ. ಆ್ಯಂಡ್ ಸ್ಪೆಲ್ಲಿಂಗ್ ಗೊತ್ತಲ್ಲ, ನೀಟಾಗಿ ನೋಟ್ಸಲ್ಲಿ ಬರೆದಿರಬೇಕು, ಸ್ಪೆಲ್ಲಿಂಗ್ ಮಿಸ್ಟೇಕ್ ಹಾಕ್ಕೊಡ್ದು. ಓಕೆ. ನೆಕ್ಸ್ಟ್ ಒನ್ ಮಸ್ಕಿಟೋ. ಮಸ್ಕಿಟೋ ನೋಡಿದ್ದೀರಲ್ಲ, ಸೊಳ್ಳೆ ಇಲ್ಲನ. ನೆಕ್ಸ್ಟ್ ಒನ್ ಕಾಕ್ರೋಚ್. ಏನು? ಕಾಕ್ರೋಚ್. ನೆಕ್ಸ್ಟ್ ಒನ್ ಹೌಸ್ ಫ್ಲೈ. ಏನು? ಹೌಸ್ ಫ್ಲೈ. ನೆಕ್ಸ್ಟ್ ಒನ್ ಲಿಜಾರ್ಡ್. ಲಿಜಾರ್ಡ್ ಅಂದರೆ ಪಲ್ಲಿ. ನೆಕ್ಸ್ಟ್ ಒನ್ ಡಾಗ್. ನೆಕ್ಸ್ಟ್ ಕ್ಯಾಟ್. ನೆಕ್ಸ್ಟ್ ಒನ್ ಕೌ. ಲಾಸ್ಟ್ ಒನ್ ಸ್ಪೈಡರ್. ಸ್ಪೈಡರ್ ಅಂದರೆ ಜೇಡ. ಓಕೆ, ಇಲ್ಲಿಗೆ ಲೆಸನ್ 1 ನೋಟ್ಸು ಕಂಪ್ಲೀಟ್ ಆಗುತ್ತೆ. ಓಕೆ, ಇಷ್ಟು ನೀವೇನು ಮಾಡಬೇಕು, ಓದ್ಕೊಬೇಕು, ನೀಟಾಗಿ ಬರೆದಿರಬೇಕು, ನಮಗೆ ಕ್ಲಾಸಿಗೆ ಬಂದಾಗ ತೊಗೊಂಬಂದು ತೋರಿಸ್ಬೇಕು. ನಿಮಗೆ ಯಾವ್ಯಾವಾಗ ಹೋಮ್ವರ್ಕ್ ತೊಗೊಂಬಂದು ಅಂತ ಹೇಳ್ತೀವೋ ಅವಾಗ ತೊಗೊಂಬಂದು ಕಲೆಕ್ಷನ್ ಮಾಡಿಸ್ಕೊಂಡು ಹೋಗ್ಬೇಕು. ಓಕೆ, ಹಾಗಾದರೆ ನೆಕ್ಸ್ಟು ಲೆಸನ್ ನಂಬರ್ 2 ನೋಟ್ಸ್ ಕೊಡೋಣ. ನಿಮಗೆ ಲೆಸನ್ ಕೂಡ ಅಲ್ಲೇ ನಿಲ್ಲಿವರೆಗೂ ಆಗಿದೆ. ಚಾಪ್ಟರ್ 3 ವಾಟರ್ವರೆಗೂ ನಾನು ಮಾಡಿದ್ದೀನಿ. ಈಗೇನು ಮಾಡ್ತಾ ಇದ್ದೀನಿ, ನೋಟ್ಸ್ ಕೊಡ್ತಾ ಇದ್ದೀನಿ. ಈಗ ಸೆಕೆಂಡ್ ಚಾಪ್ಟರ್ಗೆ ಹೋಗೋಣ. ಈಗೇನು ಮಾಡಬೇಕು ನೀವು, ಅದಕ್ಕೆ ಕಂಟಿನ್ಯೂ ಮಾಡೋಂಗಿಲ್ಲ. ನೆಕ್ಸ್ಟ್ ಪೇಜಲ್ಲಿ ನೆಕ್ಸ್ಟ್ ಪೇಜಲ್ಲಿ ಲೆಸನ್ ನಂಬರ್ 2 ಅಂತ ಹಾಕ್ಬೇಕು. ಪ್ಲ್ಯಾಂಟ್ಸ್ ಅರೌಂಡ್ ಅಸ್. ಲೆಸನ್ ನಂಬರ್ 2 ಪ್ಲ್ಯಾಂಟ್ಸ್ ಅರೌಂಡ್ ಅಸ್ ಅಂತ ಹಾಕ್ಬೇಕು ಪೇಜ್ ನಂಬರ್. ನೆಕ್ಸ್ಟು ಪೇಜ್ನ ಟರ್ನ್ ಮಾಡಬೇಕು, ಅದೇ ಪೇಜಲ್ಲಿ ಕಂಟಿನ್ಯೂ ಮಾಡೋ ಹಾಗಿಲ್ಲ. ಲೆಸನ್ ನಂಬರ್ 2 ಪ್ಲ್ಯಾಂಟ್ಸ್ ಅರೌಂಡ್ ಅಸ್. ಪ್ಲ್ಯಾಂಟ್ಸ್ ಅರೌಂಡ್ ಅಸ್. ಏನದಂದ್ರೆ ಅಲ್ಲೇ ಮರ್ತ್ಬಿಟ್ಟಿದ್ದೀರಾ ಮಿಸ್, ತುಂಬ ದಿವಸ ಆಯಿತು ಅಂತ ಹೇಳ್ಬಿಟ್ಟು. ಏನು? ಪ್ಲ್ಯಾಂಟ್ಸ್ ಅರೌಂಡ್ ಅಸ್, ನಮ್ಮ ಸುತ್ತಮುತ್ತಲಿರುವ ಸಸ್ಯಗಳು. ಪ್ಲ್ಯಾಂಟ್ಸ್ ಅಂದರೆ ಸಸ್ಯಗಳು. ಅದೇ ರೀತಿ ಪ್ಲ್ಯಾಂಟ್ಸ್ಗಳೆಲ್ಲ ದೊಡ್ಡವಾದ್ಮೇಲೆ ಏನಾಗುತ್ತೆ, ಟ್ರೀಸ್ಗಳಾಗುತ್ತೆ. ಅದರಲ್ಲಿ ನಿಮಗೆ ಕೊಟ್ಟಿರೋಂಥ ಪಿಕ್ಚರ್ಸಲ್ಲಿ 3 ರೀತಿ ಕೊಟ್ಟಿದ್ದಾರೆ. ಪ್ಲ್ಯಾಂಟ್ಸ್ ಕೊಟ್ಟಿದ್ದಾರೆ, ಟ್ರೀಸ್ ಕೊಟ್ಟಿದ್ದಾರೆ, ನೆಕ್ಸ್ಟ್ ಒಂದು ಕ್ರೀಪರ್ಸ್. ಕ್ರೀಪರ್ಸ್ ಅಂದರೆ ಬಳ್ಳಿಗಳು.
ಈ ಚಿಕ್ಕ ಚಿಕ್ಕ ಗಿಡಗಳಿಗೆ ನಾವು ಪ್ಲಾಂಟ್ಸ್ ಅಂತ ಕರಿತೀವಿ. ಅದೇ ಪ್ಲಾಂಟ್ಸ್ಗಳು ದೊಡ್ಡವಾದ ನಾವು ಟ್ರೀಸ್ ಅಂತ ಕರಿತೀವಿ. ಇನ್ನೂ ಒಂದು ಕೆಲವು ಪ್ಲಾಂಟ್ಸ್ಗಳಿದ್ದಾವೆ, ಅವೇನಾಗ್ತವೆ ನೆಲದಲ್ಲೇ ಎಲ್ಲ ಹಬ್ಕೊಡ್ತವೆ. ಯಾವ್ಯಾವುದು? ಈಗ ಪಂಪ್ಕಿನ್ ಪ್ಲಾಂಟ್ ಆಗಿರ್ಬೋದು, ಅಥವಾ ವಾಟರ್ ಮೆಲನ್ ಪ್ಲಾಂಟ್ ಆಗಿರ್ಬೋದು, ಅದೇ ರೀತಿ ಈ ಗ್ರೇಪ್ಸ್ ದ್ರಾಕ್ಷಿ ಹಣ್ಣಿನ ಗಿಡ ಆಗಿರ್ಬೋದು, ಇವೆಲ್ಲ ಏನಾಗ್ತವಪ್ಪ ಅಂದರೆ ಅದಕ್ಕೆ ಒಂದು ಮರದ ಸಪೋರ್ಟ್ ಆದರೂ ಬೇಕು, ಇಲ್ಲ ಒಂದು ಕಡ್ಡಿನಾದ್ರೂ ಅದಕ್ಕೆ ಒಂದು ಸ್ಟಿಕ್ನಾದ್ರೂ ಅದಕ್ಕೆ ಸಪೋರ್ಟ್ ಕೊಟ್ಟರೆ ಏನಾಗುತ್ತೆ ಅದು ಹಬ್ಗೊಳ್ಳುತ್ತೆ ಮೇಲೆ. ಓಕೆ, ಅದನ್ನ ಕ್ರೀಪರ್ಸ್ ಅಂತ ಹೇಳ್ಬಿಟ್ಟು ಕರಿತೀವಿ. ಇಲ್ಲಾಂದ್ರೆ ಏನಾಗ್ತವೆ ನೆಲದಲ್ಲೇ ಹರಡ್ಕೊಳ್ತವೆ. ಗೊತ್ತಾಗ್ತಿದ್ಯಾ? ಪ್ಲಾಂಟ್ಸ್ಗಳು ಚಿಕ್ಕದಾಗಿರುತ್ತೆ. ನೆಕ್ಸ್ಟ್ ಒನ್ ಅದೇ ಪ್ಲಾಂಟ್ಸ್ಗಳು ದೊಡ್ಡವಾದ್ರೆ ಉದ್ದು ಬೆಳೆದ್ರೆ ಅವನ್ನ ಟ್ರೀಸ್ ಅಂತ ಕರಿತೀವಿ. ಅದೇ ಕೆಲವು ಪ್ಲಾಂಟ್ಸ್ಗಳು ಏನಾದ್ರೆ ನೆಲದಲ್ಲೇ ಹರಡ್ಕೊಂಡ್ರೆ ಅವಕ್ಕೆ ನಾವು ಕ್ರೀಪರ್ಸ್ ಅಂತ ಹೇಳ್ಬಿಟ್ಟು ಕರಿತೀವಿ. ಓಕೆ ಚಿಲ್ಡ್ರನ್, ಈಗ ಫಸ್ಟ್ ಕ್ವಶನ್ ಏನಿದೆ, ನೇಮ್ ದ ಪ್ಲಾಂಟ್ಸ್. ಫಸ್ಟು ಕ್ವಶನ್ ಬರೋದಕ್ಕಿಂತ ಮುಂಚೆ ಫಸ್ಟ್ ಮೇನು ಮ್ಯಾಚ್ ದ ಫಾಲೋಯಿಂಗ್ ಇದೆ. ಮ್ಯಾಚ್ ದ ಫಾಲೋಯಿಂಗ್, ಮ್ಯಾಚ್ ದ ಫಾಲೋಯಿಂಗ್. ನೀವು ನೆಕ್ಸ್ಟ್ ಪೇಜಲ್ಲಿ ಏನು ಮಾಡಿದ್ರಿ, ಲೆಸನ್ ನಂಬರ್ 2 ಅಂತ ಹೆಡಿಂಗ್ ಹಾಕಿದ್ರಾ, ಪ್ಲಾಂಟ್ಸ್ ಅರೌಂಡಸ್ ಅಂತ ಬರ್ಕೊಂಡ್ರಾ, ಆಗಿದೆಯಾ? ಓಕೆ, ಆಮೇಲೆ ನೆಕ್ಸ್ಟ್ ಲೈನಲ್ಲಿ ಏನು ಮಾಡಬೇಕು, ಫಸ್ಟ್ ಮೇನ್ ಅಂತ ಹಾಕ್ಬಿಟ್ಟು ಮ್ಯಾಚ್ ದ ಫಾಲೋಯಿಂಗ್ ಅಂತ ಹಾಕಬೇಕು. ಮ್ಯಾಚ್ ದ ಫಾಲೋಯಿಂಗ್, ಓಕೆ. ಲೀಫ್, ಎಲ್ ಇ ಎ ಎಫ್, ಲೀಫ್. ಸೆಕೆಂಡ್ ಒನ್ ಆಪಲ್, ಎ ಪಿ ಪಿ, ಎಲ್ ಇ ಆಪಲ್, ಎ ಪಿ ಪಿ, ಎಲ್ ಇ ಆಪಲ್. ಫಸ್ಟ್ ಒನ್ ಲೀಫ್, ಸೆಕೆಂಡ್ ಒನ್ ಆಪಲ್, ಥರ್ಡ್ ಒನ್ ಬನಾನಾ. ಏನು ಬನಾನಾ? ನೆಕ್ಸ್ಟ್ ಒನ್ ಗ್ರೇಪ್ಸ್, ಗ್ರೇಪ್ಸ್, ಜಿ ಆರ್ ಎ ಪಿ ಎಸ್, ಗ್ರೇಪ್ಸ್. ಫಸ್ಟ್ ಒನ್ ಲೀಫ್, ಎಲ್ ಇ ಎಫ್, ಲೀಫ್, ಲೀಫ್ ಅಂದರೆ ಎಲೆ. ನೆಕ್ಸ್ಟ್ ಒನ್ ಆಪಲ್, ಎ ಪಿ ಪಿ, ಎಲ್ ಇ ಆಪಲ್. ನೆಕ್ಸ್ಟ್ ಒನ್ ಬನಾನಾ, ಏನು ಬನಾನಾ ಅಂದರೆ ಬಾಳೆಹಣ್ಣು. ನೆಕ್ಸ್ಟ್ ಒನ್ ಗ್ರೇಪ್ಸ್, ಜಿ ಆರ್ ಎ ಪಿ ಎಸ್, ಗ್ರೇಪ್ಸ್. ನೆಕ್ಸ್ಟ್ ಒನ್ ಬ್ರಿನ್ಸಲ್, ನೆಕ್ಸ್ಟ್ ಒನ್ ಬ್ರಿನ್ಸಲ್, ಬಿ ಆರ್ ಐ ಎನ್ ಜೆ ಎಲ್, ಬ್ರಿನ್ಸಲ್. ಬ್ರಿನ್ಸಲ್ ಬದಲು ನಾವು ರ್ಯಾಡಿಶ್ನೇ ಬರ್ಕೊಳ್ಳೋಣ. ರ್ಯಾಡಿಶ್, ಹಾಗೆ ಬಿ ಐ ಎಸ್ ಎಚ್, ರ್ಯಾಡಿಶ್. ಓಕೆ, ಏನು ಮಾಡಬೇಕಪ್ಪ ಇದಕ್ಕೆ, ಏನು ಮ್ಯಾಚ್ ಮಾಡಬೇಕು, ಯಾವ್ಯಾವ ಕಲರ್ಸ್ ಇದೆ ಅಂತ ಹೇಳ್ಬಿಟ್ಟು ಹೇಳಬೇಕೀಗ ನೀವು. ಲೀಫ್ ಅಂದರೆ ಮಿಸ್ ಇದೇ ಕಲರ್ ಇರುತ್ತೆ ಮಿಸ್ ಲೀಫ್ ಅಂತ ಹೇಳ್ಬಿಟ್ಟು ಇರಬೇಕು. ಯಾವುದು ಲೀಫ್, ಯಾವ ಕಲರ್ ಇರುತ್ತೆ, ಯಾವ ಕಲರ್ ಇರುತ್ತೆ ಎಲೆ, ಯಾವ ಕಲರ್ ಇರುತ್ತೆ, ಗ್ರೀನ್. ಯಾವ ಕಲರ್ ಇರುತ್ತೆ, ಗ್ರೀನ್, ಜಿ ಆರ್ ಇ ಎನ್, ಗ್ರೀನ್. ಲೀಫು ಯಾವ ಕಲರ್ ಇರುತ್ತೆ, ಗ್ರೀನ್ ಕಲರ್ ಇರುತ್ತೆ. ಅದೇ ರೀತಿ ಆಪಲ್, ಆಪಲ್ ತಿಂದಿದ್ದೀರಾ, ಯಾವ ಕಲರ್ ಇರುತ್ತೆ, ರೆಡ್ ಕಲರ್, ರೆಡ್, ಹಾಗೇಳಿ ರೆಡ್. ನೆಕ್ಸ್ಟ್ ಒನ್ ಬನಾನಾ, ಬನಾನಾ ಯಾವ ಕಲರ್ ಇರುತ್ತೆ, ಯೆಲ್ಲೋ ಕಲರ್, ಯೆಲ್ಲೋ. ನೆಕ್ಸ್ಟ್ ಒನ್ ಗ್ರೇಪ್ಸ್, ಬ್ಲ್ಯಾಕ್, ಗ್ರೇಪ್ಸ್ ಬ್ಲ್ಯಾಕ್. ಓಕೆ, ಇಲ್ಲಿ ಗ್ರೇಪ್ಸು ಗ್ರೀನ್ ಕಲರಲ್ಲೂ ಬರುತ್ತೆ ಮತ್ತು ಬ್ಲ್ಯಾಕ್ ಕಲರಲ್ಲೂ ಬರುತ್ತೆ. ನಾನಿಲ್ಲಿ ಬ್ಲ್ಯಾಕ್ ಕಲರ್ಸ್ದೇ ಬರ್ತೀನಿ, ಏನಕ್ಕೆ ಲೀಫು ಗ್ರೀನ್ ಕಲರ್ರಿಂದ ಇಲ್ಲಿ ಡಬಲ್ ಎರಡು ಗ್ರೀನ್ ಅಂತ ಆಗುತ್ತೆ, ಅದಕ್ಕೋಸ್ಕರ ಗ್ರೇಪ್ಸು ಬ್ಲ್ಯಾಕ್ ಅಂತ ಬರ್ದಿದ್ದೀನಿ.
ಅದೇ ರೀತಿ ರ್ಯಾಡಿಶ್, ರ್ಯಾಡಿಶ್ ಮೂಲಂಗಿ ನೋಡಿದ್ದೀರಾ ಯಾವ ಕಲರ್ ಇರುತ್ತೆ? ವೈಟ್, WHIT, ವೈಟ್. ಯಾವ ಕಲರ್ ಇರುತ್ತೆ ರ್ಯಾಡಿಶ್? ವೈಟ್ ಕಲರ್ ಇರುತ್ತೆ. ನಾವು ಅಬ್ಸರ್ವ್ ದ ಬೋರ್ಡ್, ಬೋರ್ಡ್ ಅಬ್ಸರ್ವ್ ಮಾಡ್ತಿದ್ದೀರಾ? ಏನಿದೆ ಫಸ್ಟ್ ಮೈನ್ ಇಲ್ಲಿ ಚಾಪ್ಟರ್ ಟೂ ಲೆಸನ್ ನಂಬರ್ ಟೂ ನಲ್ಲಿ ಇದೆ, ಪ್ಲಾಂಟ್ಸ್ ಅರೌಂಡರ್ಸ್ ಅಂತ ಇದೆ ಅಲ್ಲ, ಅದು ನೋಟ್ಸ್ ಕಲಿಸ್ತಾ ಇದ್ದೀನಿ. ಫಸ್ಟ್ ಮೇಲ್ ಏನಿದೆ? ಮ್ಯಾಚ್ ದ ಫಾಲೋಯಿಂಗ್, ಮ್ಯಾಚ್ ದ ಫಾಲೋಯಿಂಗ್ ಏನಿದೆ? ಫಸ್ಟ್ ಒನ್ ಲೀಫ್, LEAF, ಲೀಫ್. ಲೀಫ್ ಯಾವ ಕಲರ್ ಇರುತ್ತೆ? ಗ್ರೀನ್ ಇರುತ್ತೆ. ಅದಕ್ಕೋಸ್ಕರ ಅದ್ರ ಮುಂದೆನೆ ನಾನು ಮ್ಯಾಚ್ ಮಾಡೇ ಬರ್ತಿದ್ದೀನಿ. ನೆಕ್ಸ್ಟ್ ಒನ್, ಸೆಕೆಂಡ್ ಒನ್ ಏನಿದೆ? ಆಪಲ್, ಆಪಲ್ ಇದೆ ಅಲ್ಲ, ಆಪಲ್ ಯಾವ ಕಲರ್ ಇರುತ್ತೆ? ರೆಡ್ ಕಲರ್. ನೆಕ್ಸ್ಟ್ ಒನ್ ಬನಾನಾ, ಬನಾನಾ ನೋಡಿದ್ದೀರಾ, ಅದು ಯಾವ ಕಲರ್ ಇರುತ್ತೆ? ಯೆಲ್ಲೋ ಕಲರ್. ನೆಕ್ಸ್ಟ್ ಒನ್ ಗ್ರೇಪ್ಸ್, GREPS, ಗ್ರೇಪ್ಸ್. ಗ್ರೇಪ್ಸ್ ಯಾವ ಕಲರ್ ಇರುತ್ತೆ? ಬ್ಲ್ಯಾಕ್ ಆ್ಯಂಡ್ ಗ್ರೀನ್. ಯಾವ ಕಲರ್ ಇರುತ್ತೆ? ಬ್ಲ್ಯಾಕ್ ಆ್ಯಂಡ್ ಗ್ರೀನ್ ಇರುತ್ತೆ. ನಾನಿಲ್ಲಿ ಬ್ಲ್ಯಾಕ್ ಕಲರ್ ಬರ್ತಿದ್ದೀನಿ. ನೆಕ್ಸ್ಟ್ ಲಾಸ್ಟ್ ಒನ್ ರ್ಯಾಡಿಶ್, ಲಾಸ್ಟ್ ಒನ್ ಏನಿದೆ? ರ್ಯಾಡಿಶ್ ಇದೆ. ರ್ಯಾಡಿಶ್ ಅಂದರೆ ಮೂಲಂಗಿ. ಯಾವ ಕಲರ್ ಇರುತ್ತೆ? ವೈಟ್ ಕಲರ್ ಇರುತ್ತೆ. ಓಕೆ, ನಾವು ರಬ್ ದ ಬೋರ್ಡ್, ರಬ್ ಮಾಡಲ ಬೋರ್ಡ್ನ. ಸೆಕೆಂಡ್ ಮೇನ್ ಆನ್ಸರ್, ದ ಆನ್ಸರ್ ದ ಫಾಲೋಯಿಂಗ್ ಆನ್ಸರ್ ದ ಫಾಲೋಯಿಂಗ್ ಕ್ವಶನ್ಸ್, QUESTIONS, ಕ್ವಶನ್ಸ್ ಆನ್ಸರ್ ದ ಫಾಲೋಯಿಂಗ್ ಕ್ವಶನ್ಸ್. ಇಲ್ಲಿ ಕೊಟ್ಟಿರೋಂಥ ಪ್ರಶ್ನೆಗಳಿಗೆ ಏನು ಮಾಡಬೇಕು? ಉತ್ತರವನ್ನು ಬರ್ಕೊಂತ ಹೋಗಬೇಕು. ಹಾಗಾದರೆ ಮೊದಲನೇ ಪ್ರಶ್ನೆ ಏನಿದೆ? ಫಸ್ಟ್ ಕ್ವಶನ್ನು, ನೇಮ್ ದ ಪ್ಲ್ಯಾಂಟ್ಸ್ ಯು ಸಿ ಇನ್ ಯುವರ್ ಲೊಕ್ಯಾಲಿಟಿ, ಇನ್ ಯುವರ್ ಲೊಕ್ಯಾಲಿಟಿ. ನಿಮಗೆಲ್ಲ ಈ ವರ್ಡ್ಸ್ ಕೂಡ ಯೂಸ್ ಮಾಡ್ತಿದ್ದೀವಲ್ವಾ? ಏನು ನೇಮ್ ಅನ್ನೋದು ಗೊತ್ತು ನಿಮಗೆ, ಪ್ಲ್ಯಾಂಟ್ಸ್ ಅಂದ್ರೆ ಏನು ಗೊತ್ತು, ಸಸ್ಯಗಳ ಹೆಸರುಗಳನ್ನ ಬರೀಬೇಕು. ಯು ಸಿ ನೀನು ನೋಡಿರುವ, ಇನ್ ಯುವರ್ ಲೊಕ್ಯಾಲಿಟಿ ನಿನ್ನ ಸುತ್ತಮುತ್ತಲು ನೋಡಿರುವಂಥ ಪ್ಲ್ಯಾಂಟ್ಸ್ಗಳ ನೇಮ್ಗಳನ್ನ ಬರೀಬೇಕು. ಓಕೆ, ಹಾಗಾದರೆ ಯಾವ ಪ್ಲ್ಯಾಂಟ್ಸ್ಗಳು ನೋಡಿದ್ದೀರ ನೀವು? ಹೇಳ್ತಾ ಹೋಗ್ತೀರಾ? ಓಕೆ, ಫಸ್ಟ್ ಒನ್ ರೋಸ್ ಪ್ಲ್ಯಾಂಟ್, RESEPLANT ಪ್ಲ್ಯಾಂಟ್. ರೋಸ್ ಪ್ಲ್ಯಾಂಟ್ ಗುಲಾಬಿ ಗಿಡವನ್ನ ನಾವು ನೋಡಿದ್ದೀವಿ, ರೋಸ್ ಪ್ಲ್ಯಾಂಟ್. ನೆಕ್ಸ್ಟ್ ಒನ್ ಹಿಬಿಸ್ಕಸ್, ಹಿಬಿಸ್ಕಸ್ ಪ್ಲ್ಯಾಂಟ್, ಹಿಬಿಸ್ಕಸ್ ಪ್ಲ್ಯಾಂಟ್. ಹಿಬಿಸ್ಕಸ್ ಸ್ಪೆಲ್ಲಿಂಗ್ ನೋಡಿ, HIBISCUS, HIBISCUS, ಹಿಬಿಸ್ಕಸ್ ಪ್ಲ್ಯಾಂಟ್, ಹಿಬಿಸ್ಕಸ್ ಪ್ಲ್ಯಾಂಟ್. ದಾಸವಾಳ ಗಿಡವನ್ನು ಕೂಡ ನಾವು ನೋಡಿದ್ದೀವಿ. ನೆಕ್ಸ್ಟ್ ಒನ್ ಚಿಲ್ಲಿ ಪ್ಲ್ಯಾಂಟ್, CHILLI, ಚಿಲ್ಲಿ ಪ್ಲ್ಯಾಂಟ್, ಚಿಲ್ಲಿ ಪ್ಲ್ಯಾಂಟ್. ಏನು ಚಿಲ್ಲಿ ಅಂದರೆ ಮೆಣಸಿನಕಾಯಿ ಗಿಡವನ್ನು ಕೂಡ ನಾವು ನೋಡಿದ್ದೀವಿ. ಅದು ಯಾವ ಕಲರ್ ಇರುತ್ತೆ ಮೆಣಸಿನಕಾಯಿ? ಕಾಯಲಿದ್ದಾಗ ಗ್ರೀನ್ ಕಲರ್ ಇದ್ರೆ ಅದೇ ಹಣ್ಣಾದಾಗ ಏನಾಗುತ್ತೆ? ರೆಡ್ ಕಲರ್ ಇರುತ್ತೆ. ಓಕೆ, ನೆಕ್ಸ್ಟ್ ಇನ್ಯಾವ ಪ್ಲ್ಯಾಂಟ್ ನೋಡಿದ್ದೀರಾ ನೀವು? ಹಾಂ,
ಪ್ಲಾಂಟ್ ಇದಕ್ಕಂತ ಈಗ ನೋಡಿದ್ದೀರಾ ಸನ್ಫ್ಲವರ್ ಪ್ಲಾಂಟ್ ಸನ್ಫ್ಲವರ್ ಎಸ್ ಯು ಎನ್ ಎಫ್ ಎಲ್ ಓ ಡಬ್ಲ್ಯೂ ಆರ್ ಸನ್ಫ್ಲವರ್ ಪ್ಲಾಂಟ್ ಸೂರ್ಯಕಾಂತಿ ಗಿಡ ನೋಡಿದೀವಿ ಅದೇ ರೀತಿ ನಾನು ಏನು ಮಾಡ್ತೀನಿ ಅಲ್ಲಿ ಪಕ್ಕದಲ್ಲಿ ಬರೀತೀನಿ ನಿಮ್ಮ ಏನು ಮಾಡಬೇಕು ಒಂದು ಕೆಳಗಡೆ ಒಂದು ಬರೀಬೇಕು ಮತ್ತೆ ಲೈನ್ಸ್ ಬಿಟ್ಟು ಬರೀ ಕೇಳಿದ್ದೀನಲ್ಲ ನೀವು ಪಕ್ಕದಲ್ಲಿ ಬರೀಬಾರ್ದು ನೆಕ್ಸ್ಟ್ ಇದು ಟೊಮ್ಯಾಟೊ ಪ್ಲಾಂಟ್ ಟೊಮ್ಯಾಟೊ ಸ್ಪೆಲ್ಲಿಂಗ್ ಹೇಳಿ ಟಿ ಒ ಎಮ್ ಎ ಟಿ ಒ ಟೊಮ್ಯಾಟೊ ಪ್ಲಾಂಟ್ ಪಿ ಎಲ್ ಎ ಎಲ್ ಡಿ ಪ್ಲಾಂಟ್ ಟೊಮ್ಯಾಟೊ ಪ್ಲಾಂಟ್ ನೆಕ್ಸ್ಟ್ ಒನ್ ಬನಾನಾ ಪ್ಲಾಂಟ್ ಬಿ ಎನ್ ಎ ಎನ್ ಎ ಬನಾನಾ ಪ್ಲಾಂಟ್ ನೆಕ್ಸ್ಟ್ ಒನ್ ಬನಾನಾ ಅಂದರೆ ಬಾಳೆಹಣ್ಣಿನ ಗಿಡವನ್ನು ಕೂಡ ನಾವು ನೋಡಿದ್ದೀವಿ ನೆಕ್ಸ್ಟ್ ಬ್ರಿನ್ಸಾಲ್ ಪ್ಲಾಂಟ್ ಬ್ರಿನ್ಸಾಲ್ ಬಿ ಆರ್ ಐ ಎನ್ ಜೆ ಎಲ್ ಬ್ರಿನ್ಸಾಲ್ ಬಿ ಆರ್ ಐ ಎನ್ ಜೆ ಎಲ್ ಬ್ರಿನ್ಸಾಲ್ ಪ್ಲ್ಯಾಂಟ್ ಬ್ರಿನ್ಸಾಲ್ ಪ್ಲ್ಯಾಂಟ್ ನೆಕ್ಸ್ಟ್ ಒನ್ ನಾವು ಬದನೆಕಾಯಿ ಗಿಡವನ್ನು ಕೂಡ ನೋಡಿದ್ದೀವಿ ಬ್ರಿನ್ಸಾಲ್ ಅಂದ್ರೆ ಏನು ಬದನೆಕಾಯಿ ಬದನೆಕಾಯಿ ಗಿಡಕ್ಕೆ ನಾವೇನಂತ ಕರಿತೀವಿ ಬ್ರಿನ್ಸಾಲ್ ಬ್ರಿನ್ಸಾಲ್ ಅಂತ ಹೇಳ್ಬಿಟ್ಟು ಕರಿತೀವಿ ನೆಕ್ಸ್ಟ್ ಒನ್ ಪಪಾಯ ಪ್ಲ್ಯಾಂಟ್ ಪಪಾಯ ಪಿ ಎ ಪಿ ಎ ವೈ ಎ ಪಪಾಯ ಪ್ಲ್ಯಾಂಟ್ ಪ್ಲ್ಯಾಂಟ್ ಅಂದರೆ ಸಸ್ಯ ಅಂತ ಗೊತ್ತು ನಮಗೆ ಪಪಾಯ ಅಂದರೆ ಪರಂಗಿ ಗಿಡವನ್ನು ಕೂಡ ನೋಡಿದ್ದೀವಿ ಓಕೆ ಚಿಲ್ಡ್ರನ್ ಸೆಕೆಂಡ್ ಮೇನ್ ಏನಿದೆ ಆನ್ಸರ್ ದ ಫಾಲೋಯಿಂಗ್ ಕ್ವಶನ್ಸ್ ಅಂತ ಇದೆ ಅಲ್ಲ ಏನಾಗಂದ್ರೆ ಕೊಟ್ಟಿರೋ ಪ್ರಶ್ನೆಗಳಿಗೆ ಏನು ಮಾಡಬೇಕು ಉತ್ತರಗಳನ್ನ ಬರಿಬೇಕು ಅದೇ ರೀತಿ ಫಸ್ಟ್ ಕ್ವಶನ್ ನೇಮ್ ದ ಪ್ಲ್ಯಾಂಟ್ಸ್ ಯು ಸಿ ಇನ್ ಯುವರ್ ಲೊಕ್ಯಾಲಿಟಿ ಏನು ಕ್ವಶನ್ ಇದೆ ನೇಮ್ ದ ಪ್ಲ್ಯಾಂಟ್ಸ್ ಯು ಸಿ ಇನ್ ಯುವರ್ ಲೊಕ್ಯಾಲಿಟಿ ನೀವು ನಿಮ್ಮ ಸುತ್ತಮುತ್ತಲು ನೋಡಿರುವಂಥ ಸಸ್ಯಗಳ ಹೆಸರುಗಳನ್ನ ಬರಿ ಅಂತ ಇದೆ ಅಲ್ಲ ಲೊಕ್ಯಾಲಿಟಿ ನಿಮ್ಮ ಸ್ಥಳೀಯವಾಗಿ ಅಥವಾ ಸುತ್ತಮುತ್ತಲು ಅದೇ ರೀತಿ ಆನ್ಸರ್ ಏನಿದೆ ಫಸ್ಟ್ ಒನ್ ಯಾವ್ಯಾವ ಪ್ಲ್ಯಾಂಟ್ಸ್ ನೋಡಿದ್ದೀರಾ ಫಸ್ಟ್ ಒನ್ ರೋಸ್ ಪ್ಲ್ಯಾಂಟ್ ರೋಸ್ ಪ್ಲ್ಯಾಂಟ್ ರೋಸ್ ಪ್ಲೇನ್ ನೋಡಿ ಹಾಗು ಎಸ್ ಇ ರೋಸ್ ಪ್ಲ್ಯಾಂಟ್ ಪ್ಲ್ಯಾಂಟ್ ಸ್ಪೆಲ್ಲಿಂಗ್ ಗೊತ್ತು ನಿಮಗೆ ಪಿ ಎಲ್ ಎ ಎನ್ ಟಿ ಪ್ಲ್ಯಾಂಟ್ ನೆಕ್ಸ್ಟ್ ಒನ್ ಹಿಬಿಸ್ಕಸ್ ಪ್ಲ್ಯಾಂಟ್ ಹಿಬಿಸ್ಕಸ್ ಸ್ಪೆಲ್ಲಿಂಗ್ ನೋಡಿ ಎಚ್ ಐ ಬಿ ಐ ಎಸ್ ಸಿ ಯು ಎಸ್ ಹಿಬಿಸ್ಕಸ್ ಹಿಬಿಸ್ಕಸ್ ಪ್ಲ್ಯಾಂಟ್ ಅಂದರೆ ದಾಸವಾಳ ಗಿಡ ನೆಕ್ಸ್ಟ್ ಥರ್ಡ್ ಒನ್ ಚಿಲ್ಲಿ ಪ್ಲ್ಯಾಂಟ್ ಚಿಲ್ಲಿ ಸ್ಪೆಲ್ಲಿಂಗ್ ನೋಡಿ ಸಿ ಎಚ್ ಐ ಎಲ್ ಎಲ್ ಐ ಚಿಲ್ಲಿ ಪ್ಲ್ಯಾಂಟ್ ಏನು ಚಿಲ್ಲಿ ಪ್ಲ್ಯಾಂಟ್ ಅಂದರೆ ಮೆಣಸಿನಕಾಯಿ ಗಿಡ ಅದೇ ರೀತಿ ಫೋರ್ತ್ ಒನ್ ಸನ್ಫ್ಲವರ್ ಪ್ಲ್ಯಾಂಟ್ ಸನ್ಫ್ಲವರ್ ಪ್ಲ್ಯಾಂಟ್ ಎಸ್ ಯು ಎನ್ ಎಫ್ ಎಲ್ ಓ ಡಬ್ಲ್ಯೂ ಆರ್ ಸನ್ಫ್ಲವರ್ ಪ್ಲ್ಯಾಂಟ್ ನೆಕ್ಸ್ಟ್ ಫಿಫ್ತ್ ಒನ್ ಟೊಮ್ಯಾಟೊ ಪ್ಲ್ಯಾಂಟ್ ಟೊಮ್ಯಾಟೊ ಸ್ಪೆಲ್ಲಿಂಗ್ ನೋಡ್ಕೊಳ್ಳಿ ಟಿ ಒ ಎಮ್ ಎ ಟಿ ಒ ಟೊಮ್ಯಾಟೊ ಪ್ಲ್ಯಾಂಟ್ ನೆಕ್ಸ್ಟ್ ಒನ್ ಬನಾನಾ ಪ್ಲ್ಯಾಂಟ್ ಬಿ ಎ ಎನ್ ಎ ಎನ್ ಎ ಬನಾನಾ ಪ್ಲ್ಯಾಂಟ್ ನೆಕ್ಸ್ಟ್ ಒನ್ ಬ್ರಿನ್ಸಾಲ್ ಬ್ರಿನ್ಸಾಲ್ ಬಿ ಆರ್ ಐ ಎನ್ ಜೆ ಎಲ್ ಬ್ರಿನ್ಸಾಲ್ ಪ್ಲ್ಯಾಂಟ್ ಬ್ರಿನ್ಸಾಲ್ ಅಂದರೆ ಬದನೆಕಾಯಿ ಗಿಡವನ್ನು ಕೂಡ ನೋಡಿದ್ದೀನಿ ನೆಕ್ಸ್ಟ್ ಒನ್ ಪಪಾಯ ಪ್ಲ್ಯಾಂಟ್ ಪಪಾಯ ಸ್ಪೆಲ್ಲಿಂಗ್ ನೋಡ್ಕೊಳ್ಳಿ ಪಿ ಎ ಪಿ ಎ ವೈ ಎ ಪಪಾಯ ಪ್ಲ್ಯಾಂಟ್ ಓಕೆ ಫಸ್ಟ್ ಕ್ವಶನ್ಗೆ ನಾವು ಆನ್ಸರ್ ಬರ್ತಾಯಿತು ನೀವು ಕೂಡ ನೋಟ್ಸಲ್ಲಿ ಬರ್ಕೊಂಡಿರ್ತಾನೆ ಓಕೆ
ರೀಡ್ ದ ನೋಟ್ಸ್. ನೀವು ನೋಟ್ಸ್ ಏನ್ ಮಾಡ್ಬೇಕು, ಓದ್ಬೇಕು. ನೀವೇನೇನು ಬರ್ಸಿದ್ದೀನೋ, ನಾನು ಲೆಸನ್ ನಂಬರ್ 1 ಆಗಿರ್ಬೋದು, 2 ನಲ್ಲಿ ಆಗಿರ್ಬೋದು, ಏನ್ ಬರ್ಸಿದ್ನೋ ಅದನ್ನೆಲ್ಲನೂ ಒಂದ್ಸಲ ಓದ್ಕೊಳ್ರಿ. ಗೊತ್ತಾಗ್ತಿದ್ಯಾ? ಓದ್ಕೊಂಡಾಗ ಏನಾಗುತ್ತೆ, ಅದು ನೆನಪಿನಲ್ಲಿರುತ್ತೆ. ಓಕೆ, ಓದ್ತೀರಾ? ಬರ್ದ್ಬಿಟ್ಟು ಬುಕ್ಸ್ ಮುಚ್ಚಿಡ್ಬಾರ್ದು, ಬರ್ದಿದ್ದೊಂದ್ಸಲ ಓದ್ಬೇಕು. ಓದಾಗ್ಲೇ ಅದು ನೆನಪಲ್ಲಿರೋದು ಸಾಧ್ಯ. ಓಕೆ, ಥ್ಯಾಂಕ್ ಯು.